Hey all, welcome back to new session of social science. I'm your teacher Kavita here to present a very interesting a new lesson from social part, that is unit 3, ancient civilizations of India. In today's session we are going to learn the so many concepts. Those are: when nomadic life became stable, the first urbanization and the significance of the cities, town planning, town life, and as well as the decline of the towns. These are all the concepts today we are going to learn in today's session. So let's start our class. Just a concept about introduction. Here, ancient civilizations of India. Andre prachina bharatada nagarikate anta heltivili. Here, each and every one nations had their own ancient civilization. In the same way, our India had ancient civilization, that is Indus Valley civilization or Harappa civilization. So, ancient civilization of India. Each and every one civilization had born in the bank of rivers. For example, Egyptian civilization was born the bank of river Nile, and Mesopotamian civilization was born in the bank of two river, that is Hippocrates and Tigris. In the same way, Harappa civilization was born in the bank of river Sindhu or Indus. So each and every one ancient civilizations of world was born in the bank of rivers. Here, our ancient civilization, Indus Valley civilization, one of the richest civilizations of the world. Here, Indus Valley civilization, as I told now, it was one of the richest civilizations of the world. Here, at that time, the peoples were living in the luxury life. So, they enjoyed in every manner, in every sector, and everything. So now what we are enjoying the present day of our life, at that time ancient Harappan people were enjoying in the luxury life. They enjoyed in everything. So that we mentioned it was one of the richest civilizations of the world. So let's start our class with when nomadic life became stable. Then what is the meaning of nomadic? As we studied in the previous lesson, nomadic in the sense Alemari Jananga. So nomadic, it means the people. The people moving from one place to another place because for food, to hunting animals, and for other purposes. We call nomadic. So in early man was a nomadic people. He was always moving from one place to another place. He didn't stay a particular place. So, they're moving from one place to another place because for food, to hunting animals. Andre, bete aadlikke, tama aahara padkolkoskara avaru, ondu sthaladinda mattondu sthalakke avaru hogta irthare. It means the nomadic people, they didn't stay particular place. They were always moving from one place to another place. But here, in this chapter, when nomadic life became stable, when ancient people, they wanted to stay particular places, their life became stable. And here, it means yavage nomadic people tamma ondu sthaladalli particular aagi stay aake start maartare, the entire life had become changed. Before they were nomad, but when nomadic people they stay particular places, the entire life became stable. And in which way they were changed? Yes, here, now I'm going to show this picture here. Just observe that something different construction was there during ancient civilizations of India. Here, archaeologists have come across signs of huts and houses in some places. Archaeologists in the sense, those who want to excavation new places.
ಯಾರು ಸಂಶೋಧನೆ ಮಾಡ್ತಾರೆ ಅವ್ರು ನಾವಿಲ್ಲಿ ಸಂಶೋಧಕರು ಅಂತ ಕರಿತೀವಿ, ಆರ್ಕಿಯಾಲಜಿಸ್ಟ್. ಸೊ ಆರ್ಕಿಯಾಲಜಿಸ್ಟ್ ಹ್ಯಾವ್ ಕಮ್ ಅಕ್ರಾಸ್ ಸೈನ್ಸ್ ಆಫ್ ಹಟ್ಸ್ ಹೌಸಸ್ ಇನ್ ಸಮ್ ಪ್ಲೇಸಸ್. ದ ಹ್ಯಾವ್ ಎಸ್ಕಾವೇಟೆಡ್ ಇನ್ ಸೆಲ್ಲರ್ ಆಫ್ ಬೋರ್ಜಮ್ ಇನ್ ಕಾಶ್ಮೀರ್. ದ ಒನ್ ಆಫ್ ದ ಏನ್ಷಿಯಂಟ್ ಪ್ಲೇಸ್ ವಾಸ್ ಸಿಚುವೇಟೆಡ್ ಇನ್ ದ ಕಾಶ್ಮೀರ್ ದಟ್ ವಿ ಕಾಲ್ ಬೋರ್ಜಮ್. ಬೋರ್ಜಮ್ ಇಟ್ ವಾಸ್ ದ ನೇಮ್ ಆಫ್ ದ ಪ್ಲೇಸ್. ದಸ್ ಇನ್ ದ್ಯಾಟ್ ಪ್ಲೇಸ್ ಡಿಫ್ರೆಂಟ್ ಕನ್ಸ್ಟ್ರಕ್ಷನ್ ವಾಸ್ ದೇರ್. ಬೋರ್ಜಮ್ ಪೀಪಲ್ ಆಫ್ ದೋಸ್ ಟೈಮ್ ಯೂಸ್ ಟು ಡಿಕ್ ಶೆಲ್ಲೋ ಪೀಟ್ಸ್ ಇನ್ ದ ಸಾಯಿಲ್ ಆ್ಯಂಡ್ ಲಿವ್ ಇನ್ ದ್ಯಾಮ್. ಅಂದರೆ ಆಗಿನ ಟೈಮಲ್ಲಿ, ಡ್ಯೂರಿಂಗ್ ಆಫ್ ದ ಏನ್ಷಿಯಂಟ್ ಟೈಮ್, ಪೀಪಲ್ಸ್ ಆಫ್ ಏನ್ಷಿಯಂಟ್ ಟೈಮ್ ದ್ಯಾಟ್ ದೇ ಆರ್ ಕನ್ಸ್ಟ್ರಕ್ಷನ್, ದ ವೇ ಆಫ್ ದ ಕನ್ಸ್ಟ್ರಕ್ಷನ್ ವಾಸ್ ಕಂಪ್ಲೀಟ್ಲಿ ಚೇಂಜಸ್. ವಾಟ್ ದ್ಯಾಟ್ ಚೇಂಜ್ ಅಂದರೆ ಆಗಿನ ಟೈಮಲ್ಲಿ ಕನ್ಸ್ಟ್ರಕ್ಷನ್ಸ್ ಹೇಗಿತ್ತು ಅಂತಂತಂದರೆ, ಡಿಗ್ ಮಾಡಿ ಅಂದರೆ ಎಂಟೈರ್ಲಿ ಮೇಲೆ ಕನ್ಸ್ಟ್ರಕ್ಷನ್ಸ್ ಮಾಡೋದು ನೋಡಿದ್ವಿ ನಾವಿಲ್ಲಿ. ಆದರೆ ಆಗಿನ ಟೈಮಲ್ಲಿ ಹೇಗಿತ್ತು ಅಂತಂತಂದರೆ, ಭೂಮಿಯ ಒಳಗಡೆ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ, ಅಂದರೆ ಅದನ್ನು ತೋಡಿ ಅಂದರೆ ಅದು ಡಿಗ್ ಮಾಡ್ತಾ ಹೋದಂಗೆಲ್ಲ ಅಲ್ಲಿ ಒಳಗಡೆ ಕನ್ಸ್ಟ್ರಕ್ಷನ್ಸ್ ಮಾಡ್ತಾರೆ. ಬಿಕಾಸ್ ಆಫ್ ರೀಸನ್, ಸೊ ಮೆನಿ ರೀಸನ್ಸ್ ಬರ್ತಾರೆ. ಅಂದರೆ ಆಗಿನ ಟೈಮಲ್ಲಿ ಮನೆಗಳು ಹೇಗೆ ಕಟ್ಸ್ತಾ ಇದ್ರು ಅಂತಂತಂದರೆ, ಅದನ್ನು ತೋಡ್ಬಿಟ್ಟು ಅಲ್ಲಿ ಒಳಗಡೆ ಮನೆಗೆ ಮಾಡ್ತಾ ಹೋಗ್ತಾರೆ. ಸೊ ಪೀಪಲ್ ಆಫ್ ದೋಸ್ ಟೈಮ್ ಯೂಸ್ ಟು ಡಿಗ್ ಶಲ್ಲೋ ಪೀಟ್ಸ್ ಇನ್ ದ ಸಾಯಿಲ್ ಆ್ಯಂಡ್ ಲಿವ್ ಇನ್ ದೆಮ್. ಆಗಿನ ಟೈಮಲ್ಲಿ ಮಣ್ಣೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಅಲ್ಲಿ ಜೀವನ ಮಾಡ್ತಾಯಿದ್ರು. ದೇರ್ ವರ್ ಸ್ಟೆಪ್ಸ್ ಲೀಡಿಂಗ್ ಟು ದೆಮ್ ಪೀಟ್ಸ್. ದೇರ್ ಆರ್ ಬಿಲ್ಟ್ ಇನ್ ದ ಮ್ಯಾನರ್ ಇನ್ ಆರ್ಡರ್ ಟು ಪ್ರೊವೈಡ್ ಪ್ರೊಟೆಕ್ಷನ್ ಫ್ರಮ್ ದ ಕೋಲ್ಡ್ ವೆದರ್ ಆ್ಯಂಡ್ ವೈಲ್ಡ್ ಎನಿಮಲ್ಸ್. ಬಿಕಾಸ್ ಡ್ಯೂರಿಂಗ್ ಆಫ್ ದ ಏನ್ಷಿಯಂಟ್ ಟೈಮ್ ಪೀಪಲ್ ಆಫ್ ಬೋರ್ಜಮ್ ಇನ್ ಕಾಶ್ಮೀರ್ ದೇವರ್ ಕನ್ಸ್ಟ್ರಕ್ಷನ್ ದ ವೇ ಎಂಟೈರ್ಲಿ ಚೇಂಜಸ್. ದೇವರ್ ದೇ ಯೂಸ್ ಟು ಡಿಗ್ ದ ಸಾಯಿಲ್ ಅಂದರೆ ಮಣ್ಣಿನ ತೋಡ್ಬಿಟ್ಟು ಆಳ ಮಾಡಿಬಿಟ್ಟು ಅಂದರೆ ಅದನ್ನ ಒಳಗಡೆ ಮಾಡಿ ಅಲ್ಲಿ ಮನೆ ಕಟ್ಸ್ತಾ ಇದ್ರು. ಬಿಕಾಸ್ ಆಫ್ ರೀಸನ್ ಟು ಪ್ರೊವೈಡ್ ಪ್ರೊಟೆಕ್ಷನ್ ಫ್ರಮ್ ದ ಕೋಲ್ಡ್ ವೆದರ್ ಆ್ಯಂಡ್ ವೈಲ್ಡ್ ಅನಿಮಲ್ಸ್. ಯಾಕೆ ಅವರು ಮಣ್ಣೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಒಳಗಡೆ ಯಾಕೆ ಮನೆನ ಕಟ್ಕೊತಾ ಇದ್ರು ಅಂತ ಅಂದರೆ, ಅತಿಯಾದ ಒಂದು ಚಳಿಯನ್ನು ಒಂದು ಪ್ರೊಟೆಕ್ಷನ್ ಮಾಡೋಕ್ಕೆ, ಮತ್ತು ವೈಲ್ಡ್ ಅನಿಮಲ್ಸ್ ಬಿಕಾಸ್ ಆಫ್ ರೀಸನ್ ಇನ್ ಮ್ಯಾನರ್ ಆರ್ಡರ್ ಟು ಪ್ರೊಟೆಕ್ಷನ್ ಫ್ರಮ್ ದ ಕೋಲ್ಡ್ ವೆದರ್ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ವೈಲ್ಡ್ ಅನಿಮಲ್ಸ್. ಅಂದರೆ ಚಳಿಯಿಂದ ಪ್ರೊಟೆಕ್ಷನ್ ಮಾಡ್ಕೊಳ್ಕೋಸ್ಕರ ಮತ್ತು ಪ್ರಾಣಿಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಆಗಿನ ಜನರು ಏನು ಮಾಡ್ತಾಯಿದ್ರು ಅಂದರೆ ಒಳಗಡೆ ಮನೆ ಮಾಡ್ತಾ ಹೋಗ್ತಾರೆ. ಸೊ ಎಂಟೈರ್ಲಿ ದೇ ಹ್ಯಾವ್ ಪಾಟ್ಸ್ ಹ್ಯಾವ್ ಬಿನ್ ಫೌಂಡ್ ಇನ್ ಇನ್ಸೈಡ್ ಔಟ್ಸೈಡ್ ಸಚ್ ಪಿಟ್ಸ್. ಆ ಟೈಮಲ್ಲಿ ಈಗ ಕೂಡ ಕೆಲವೊಂದು ಆರ್ಕಿಯಾಲಜಿಸ್ಟ್ಗಳಿಗೆ ಅಲ್ಲಿನ ಒಂದು ಥಿಂಗ್ಸ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ಇಲ್ಲಿ. ಸೊ ಇನ್ ಅಕಾರ್ಡಿಂಗ್ಸ್ ಟು ದ ವೆದರ್ ಕಂಡೀಷನ್ ಪೀಪಲ್ ಕುಕ್ಡ್ ಫುಡ್ ಐದರ್ ಇನ್ಸೈಡ್ ಆರ್ ಔಟ್ಸೈಡ್. ಆಗಿನ ಟೈಮಲ್ಲಿ ಏನಿತ್ತು ಅಂತಂದರೆ, ಆಗಿನ ಜನರು ಒಳಗಡೆ ಆದರೂ ಅಡುಗೆ ಮಾಡ್ಬೋದಿತ್ತು, ಹೊರಗಡೆ ಆದರೂ ಅಡುಗೆ ಮಾಡ್ಬೋದಿತ್ತು. ಇಟ್ ಮೀನ್ ದ ಎಂಟೈರ್ ಬೋರ್ಜಮ್ ಪ್ಲೇಸ್ ಆಗಿನ ಟೈಮಲ್ಲಿ, ಸೊ ಬೋರ್ಜಮ್ ಆ ಸ್ಥಳದಲ್ಲಿ ಮನೆಗಳು ತುಂಬ ಡಿಫ್ರೆಂಟ್ ಆಗಿರ್ತವೆ. ಅಂದರೆ ಮಣ್ಣನ್ನು ತೆಗೆದ್ಬಿಟ್ಟು ಒಳಗಡೆ ಮನೆ ಮಾಡ್ಕೊತಾ ಇದ್ರು. ಯಾಕೆ ಅಂದರೆ ಬಿಕಾಸ್ ಆಫ್ ರೀಸನ್ ಟು ಪ್ರೊಟೆಕ್ಷನ್ ಫ್ರಮ್ ಎನಿಮಲ್ಸ್ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ಕೋಲ್ಡ್ ವೆದರ್. ದಿಸ್ ಇಸ್ ದ ಕಾನ್ಸೆಪ್ಟ್. ಆರ್ಕಿಯಾಲಜಿಸ್ಟ್ ಫೌಂಡ್ ಒನ್ ಆಫ್ ದ ಸಚ್ ಅ ಪ್ಲೇಸ್ ಇನ್ ಕಾಶ್ಮೀರ್ ದಟ್ ಈಸ್ ಬೋರ್ಜಮ್. ನೆಕ್ಸ್ಟ್ ಹಿಯರ್ ಐ ಆಮ್ ಗೋಯಿಂಗ್ ಟು ಶೋ ಅನದರ್ ಪಿಕ್ಚರ್ ದಟ್ ಈಸ್ ಮೆಹರ್ಗರ್. ಮೆಹರ್ಗರ್ ಇಟ್ ವಾಸ್ ದ ನೇಮ್ ಆಫ್ ದ ಪ್ಲೇಸ್ ನೇಮ್. ಹಿಯರ್ ದೆರ್ ಈಸ್ ಅ ಸೈಟ್ ನೇಮ್ ಮೆಹರ್ಗರ್ ನಿಯರ್ ದ ಫರ್ಟೈಲ್ ಪ್ಲೇನ್ ಆಫ್ ಬುಲಾನ್ ಪಾಸಸ್ ವಿಚ್ ಲೀಡ್ಸ್ ಟು ಐರನ್. ಸೊ ಮೆಹರ್ಗರ್ ಇಟ್ ವಾಸ್ ನಿಯರ್ ಟು ಬುಲಾನ್ ಪಾಸಸ್. Here, the people of Mehrgarh were the first ones to have learned the cultivation of barley and wheat crops and rearing of goat and sheep. Andre Mehrgarh nalli andre Mehrgarh it was situated in the Bulan passes. It was near to Bulan passes. The people of Mehrgarh, they were the first people to learn the cultivation of barley and wheat. So Mehrgarh nalli vasisuvanta janaru en maartta andre prathama barige for the first time they learned the cultivation of barley and wheat. ಅಂದರೆ ಮೆಹರ್ಗರ್ ಜನರು ಏನು ಮಾಡ್ತಾರೆ ಅಂತಂದರೆ, ಬಾರ್ಲಿ ಮತ್ತು ಗೋಧಿಯನ್ನು ಕಲ್ಟಿವೇಷನ್ ಹೇಗೆ ಮಾಡಬೇಕನ್ನೋದ ಕಲಿತಾರೆ ಅಲ್ಲಿ. ಸೊ ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ಎನಿಮಲ್ ಹಸ್ಬೆಂಡ್ರಿ ಆಲ್ಸೋ ದೇ ವಾಸ್ ಸ್ಟಾರ್ಟೆಡ್ ಇನ್ ದ ಮೆಹರ್ಗರ್. ಸೊ ಮೆಹರ್ಗರ್ ವಾಸ್ ಅ ಫಸ್ಟ್ ವಿಲೇಜ್ ದಟ್ ಹಸ್ ಕಮ್ ಟು ಅವರ್ ನೋಟಿಸ್. ಅಂದರೆ ಏನ್ಷಿಯಂಟ್ ಸಿವಿಲೈಸೇಷನ್ ಆಫ್ ಇಂಡಿಯಾ ಅಂದರೆ ಪ್ರಾಚೀನ ಕಾಲದಲ್ಲಿ ಪ್ರಥಮ ಬಾರಿಗೆ ಒಂದು ಹಳ್ಳಿ ನಮಗೆ ಏನಾದರೂ ಪರಿಚಯ ಆಗಿದೆ ಅಂತಂದರೆ ಅದು ಮೆಹರ್ಗರ್. ಸೊ ಮೆಹರ್ಗರ್ ಇಟ್ ವಾಸ್ ದ ಫಸ್ಟ್ ವಿಲೇಜ್ ದಟ್ ಹ್ಯಾಸ್ ಕಮ್ ಟು ಅವರ್ ನೋಟಿಸ್. ದ ಪೀಪಲ್ ಆಫ್ ಮೆಹರ್ಗರ್ ಲಿವ್ಡ್ ಇನ್ ಹೌಸಸ್. ಸಮ್ ಹೌಸಸ್ ಹ್ಯಾಡ್ 4 ಆ್ಯಂಡ್ ಮೋರ್ ರೂಮ್ಸ್. ಆಗಿನ ಟೈಮಲ್ಲಿನೇ ಆ ಮೆಹರ್ಗರಲ್ಲಿ
ಭಾಳಷ್ಟು ರೂಮ್ಸ್ಗೆ ಕಾಣ್ತಾ ಬರ್ತೀನಿ ಅಲ್ಲಿ. ಸಮ್ ಹೌಸಸ್ ಹ್ಯಾಡ್ ಫೋರ್ ಆ್ಯಂಡ್ ಮೋರ್ ಹೌಸಸ್, ದ ಪೀಪಲ್ ಆಫ್ ಮಹರ್ಗರ್ ಲಿವ್ಡ್ ಇನ್ ಹೌಸಸ್. ಆ್ಯಸ್ ಐ ಟೋಲ್ಡ್ ಇನ್ ದ ಇಂಟ್ರೊಡಕ್ಷನ್, ಇಂಡಸ್ ವ್ಯಾಲಿ ಸಿವಿಲೈಜೇಷನ್ ವಾಸ್ ಒನ್ ಆಫ್ ದ ರಿಚೆಸ್ಟ್ ಸಿವಿಲೈಜೇಷನ್ ಇನ್ ದ ವರ್ಲ್ಡ್. ವಾಟ್ ವಿ ಆರ್ ಸ್ಟೇಯಿಂಗ್, ವಾಟ್ ವಿ ಆರ್ ಲಿವಿಂಗ್ ದ ಪ್ರೆಸೆಂಟ್ ಡೇ ಇನ್ ಅವರ್ ಲೈಫ್, ಇಟ್ ವಾಸ್ ದೇ ಇನ್ ದ ಅರ್ಲಿ ಟೈಮ್. ಇವಾಗೇನು ನಾವು ನಾವು ಲೀಡ್ ಮಾಡ್ತಾ ಇದ್ದೀವಿ ಲೈಫ್ ಇಲ್ಲಿ, ಸಿಸ್ಟಮೆಟಿಕ್ ವೇದಲ್ಲಿ ನಾವು ಏನು ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ, ಇದು ಆಗಿನ ಟೈಮಲ್ಲಿ ಆಗಿನ ಚೆಂಡು ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಸೊ ಮಹರ್ಗರ್ ಪೀಪಲ್ಸ್ ದ ಲಿವ್ಡ್ ಇನ್ ಹೌಸಸ್ ಆ್ಯಂಡ್ ಸಮ್ ಹೌಸಸ್ ಹ್ಯಾಡ್ ಫೋರ್ ಆ್ಯಂಡ್ ಮೋರ್ ರೂಮ್ಸ್. ಕೆಲವೊಂದು ಮನೆಗಳು ನಾಲ್ಕು ಅಥವಾ ಅದಕ್ಕಿಂತ ಜಾಸ್ತಿ ರೂಮ್ಸ್ಗಳು ಕಂಡು ಬರ್ತವೆ ಇಲ್ಲಿ. ದ ಎಂಟೈ ದ ಮಹರ್ಗರ್ ಒನ್ ಆಫ್ ಫಸ್ಟ್ ವಿಲೇಜಸ್ ಆ್ಯಂಡ್ ಆಸ್ ವೆಲ್ ಆಸ್ ಮಹರ್ಗರ್ ಪೀಪಲ್ ದ ಲರ್ನ್ ಟು ನೋ ದ ಕಲ್ಟಿವೇಷನ್ ಆಫ್ ಬಾರ್ಲಿ ಆ್ಯಂಡ್ ವೀಟ್. ಸೊ ದಿಸ್ ಈಸ್ ಅಬೌಟ್ ದ ಪ್ಲೇಸ್ ಆಫ್ ಮಹರ್ಗರ್. ನೆಕ್ಸ್ಟ್ ಮೂವ್ ಆನ್, ದ ಫಸ್ಟ್ ಅರ್ಬನೈಜೇಷನ್. ದೆನ್ ಹೌ ಡಿಡ್ ವಿ ಗೆಟ್ ಏನ್ಷಿಯಂಟ್ ಪ್ಲೇಸಸ್? ಇಸ್ ಇಟ್ ಪಾಸಿಬಲ್? ನೆವರ್. ಸೊ ಹಿಯರ್ ದ ಏನ್ಷಿಯಂಟ್ ಸಿವಿಲೈಜೇಷನ್ಸ್ ಆಫ್ ಇಂಡಿಯಾ, ಫ್ಯೂ ಪ್ಲೇಸಸ್ ವರ್ ಫೌಂಡ್ ಬೈ ಇಂಜಿನಿಯರ್ಸ್. ದ ಫಸ್ಟ್ ಅರ್ಬನೈಜೇಷನ್, ನಮ್ಮ ಭಾರತದಲ್ಲಿ ಮೊದಲ ಒಂದು ಅರ್ಬನೈಜೇಷನ್ ಸಿಟಿ ಯಾವುದು ಅಂತಂದರೆ ದಟ್ ಈಸ್ ಹರಪ್ಪ. Here, the ancient sites of Harappa were discovered by the engineers when the railway lines were being laid 150 years ago in the Sindhu Valley region of Punjab. It means, here the ancient places, ancient civilization places, we got with the help of engineers when the railway lines were being laid 150 years ago. ಈ ಭಾರತದಲ್ಲಿ ಒಂದು ಹರಪ್ಪ ಪ್ಲೇಸಸ್ ನಮಗೆ ಸಿಗಬೇಕಾಗಿತ್ತಂತಂದರೆ ಅದು ಇಂಜಿನಿಯರ್ಸಿಂದ. ಹೇಗೆ ಅಂತಂದರೆ 150 years ago ಅಂದರೆ 150 ವರ್ಷಗಳ ಹಿಂದೆ ಇಂಜಿನಿಯರ್ಸ್ ಏನು ಮಾಡ್ತಾರೆ ಅಂದರೆ ಸಿಂಧು ವ್ಯಾಲಿ ರೀಜನ್ ಅಂದರೆ ಪಂಜಾಬ್ ಭಾಗದಲ್ಲಿ ರೈಲ್ವೆ ಲೈನ್ಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೇ ವರ್ ಸ್ಟಾರ್ಟ್ ದ ಇಂಜಿನಿಯರ್ಸ್ ವೆನ್ ದ ರೈಲ್ವೆ ಲೈನ್ಸ್ ವರ್ ಬೀಂಗ್ ಲೈಟ್ 150 years ago ಇನ್ ದ ಸಿಂಧು ವ್ಯಾಲಿ ರೀಜನ್ ಆಫ್ ಪಂಜಾಬ್. ಪಂಜಾಬ್ ಭಾಗದಲ್ಲಿ ರೈಲ್ವೆ ಲೈನ್ಗಳು ಹೇಗೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ ಅಲ್ಲಿ ಅವ್ರು ದೇ ಫೌಂಡ್ ದೇ ಗಾಟ್ ಫ್ಯೂ ಥಿಂಗ್ಸ್. ಯಾವಾಗ ರೈಲ್ವೆ ಲೈನ್ ಹಾಕೋಕ್ಕೆ ಹೋಗಿರ್ತಾರೆ ಯಾರು ಪಂಜಾಬ್ ರೀಜನಲ್ಲಿ, ಅವ್ರಿಗೆ ಕೆಲವೊಂದು ವಸ್ತುಗಳು ಸಿಗ್ತವೆ. ದೇ ಥಾಟ್ ದ್ಯಾಟ್ ಇಟ್ ವಾಸ್ ಅ ಮಡ್ ಮೇಡ್ ಆಫ್ ಎಕ್ಸಲೆಂಟ್ ಬ್ರಿಕ್ಸ್. ಆ ಒಂದು ರೈಲ್ವೆ ಭಾಗದಲ್ಲಿ ಅಂದರೆ ಎಲ್ಲಿ ರೈಲ್ವೆ ಹಳ್ಳಿಗಳನ್ನ ಹಾಕೋಕ್ಕೆ ಹೋಗ್ತಾರೆ ಅಲ್ಲಿ ಕೆಲವೊಂದು ಮಣ್ಣಿನಿಂದ ಮಾಡಿದಂಥ ಒಂದು ಇಟ್ಟಿಗೆಗಳು ಸಿಗ್ತಾವೆ ಅದರಲ್ಲಿ. ದೇ ಯುಟಿಲೈಸ್ ದ್ಯಾಟ್ ಬ್ರಿಕ್ಸ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ರೈಲ್ವೆ ಲೈನ್ಸ್. ಅವಾಗೇನು ಮಾಡ್ತಾನೆ ಅಂತ ಅಂದರೆ ಆ ಒಂದು ಇಟ್ಟಂಗಿಗಳನ್ನು ಒಂದು ರೈಲ್ವೆ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಅವರು ಯೂಸ್ ಮಾಡ್ತಾ ಹೋಗ್ತಾರೆ. ಇನ್ ದಿಸ್ ವೇ ಇಟ್ ಮೀನ್ಸ್ ಹರಪ್ಪ ಪ್ಲೇಸಸ್ ವರ್ ಫೌಂಡ್ ಬೈ ಇಂಜಿನಿಯರ್. ದಟ್ ಪರ್ಸನ್ ನೇಮ್ ಹಿಯರ್ ದಯಾರಾಮ್ ಸಹಾನೆ. ಸೊ ದಯಾರಾಮ್ ಸಹಾನೆ ವಾಸ್ ದ ಮೇನ್ ಪರ್ಸನ್ ಟು ಫೌಂಡ್ ಹರಪ್ಪ ಪ್ಲೇಸಸ್ ಇನ್ ದ ಇಯರ್ 1921. ಏನ್ಷಿಯಂಟ್ ಸಿವಿಲೈಜೇಷನ್ನಲ್ಲಿ ನಮಗೆ ಅಲ್ಲಿವರೆಗೂ ಕೂಡ ಭಾರತದಲ್ಲಿ ಒಂದು ನಾಗರಿಕತೆ ಇದೆ ಅನ್ನೋದು ಗೊತ್ತಾಗಿದ್ದೆ ಒಂದು ಇಂಜಿನಿಯರ್ ಒಂದು ಸಹಾಯದಿಂದ. ಸೊ ಅಲ್ಲಿವರೆಗೂ ಕೂಡ ನಮ್ಮ ಭಾರತದಲ್ಲಿ ಒಂದು ನಾಗರಿಕತೆ ಇದೆ ಅನ್ನೋದು ಗೊತ್ತಿರಲಿಲ್ಲ. ಯಾವಾಗ ಇಂಜಿನಿಯರ್ಸ್ಗಳು ಪಂಜಾಬ್ ಭಾಗದಲ್ಲಿ ರೈಲ್ವೆ ಲೈನ್ಗಳನ್ನ ಹಾಕೋಕ್ಕಂತ ಹೋಗಿರ್ತಾರೆ ಅಲ್ಲಿ ಅವರಿಗೆ ಇಟ್ಟಂಗಿಗಳು ಅಂದರೆ ಅತಿ ಗಟ್ಟಿಯಾದಂಥ ಇಟ್ಟಂಗಿಗಳು ಅವ್ರಿಗೆ ಸಿಗ್ತವೆ ಇಲ್ಲಿ ಇಟ್ಟಂಗಿಗಳು. ಸೊ ಸಿಕ್ಕಿದಾಗ ಅಲ್ಲಿ ಗೊತ್ತಾಗುತ್ತೆ ಅಲ್ಲಿ ಇದು ಒಂದು ನಾಗರಿಕತೆಗೆ ಸಂಬಂಧಪಡುವಂಥ ಸ್ಥಳ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ. ಸೊ ಇಟ್ಟಂಗಿಗಳು ಏನು ಮಾಡ್ತಾರೆ ಅಂತಂದರೆ ರೈಲ್ವೆ ಲೈನ್ ಹಾಕೋಕ್ಕೆ ಯೂಸ್ ಮಾಡ್ತಾರೆ. ಸೊ ಹರಪ್ಪ ಒಂದು ಸ್ಥಳನ ಯಾರು ಕಂಡುಹಿಡಿತಾರೆ ಅಂತಂತಂದರೆ ದಯಾರಾಮ್ ಸಹಾನೆ. ಸೊ ಹರಪ್ಪ ಪ್ಲೇಸ್ ವಾಸ್ ಡಿಸ್ಕವರ್ಡ್ ಬೈ ದಯಾರಾಮ್ ಸಹಾನೆ ಇನ್ ದ ಇಯರ್ 1921. ಸೊ ದಿಸ್ ಇಸ್ ದ ಕಾನ್ಸೆಪ್ಟ್ ಅಬೌಟ್ ಹರಪ್ಪ. ಇನ್ ದಿಸ್ ವೇ ಮೆನಿ ಹೌಸಸ್ ವಿಚ್ ಹ್ಯಾಡ್ ಬೀನ್ ಅಂಡರ್ ದ ಸಾಯಿಲ್ ವರ್ ಡಿಸ್ಟ್ರಾಯ್. ಯಾವಾಗ ಅವರು ಸರ್ಚ್ ಮಾಡೋಕ್ಕೆ ಹೋಗ್ತಾರೆ ಎಂಟೈರ್ ದ ಪ್ಲೇಸಸ್ ವರ್ ಕಂಪ್ಲೀಟ್ಲಿ ಡಿಸ್ಟ್ರಾಯ್ಡ್. ಬಟ್ ಆರ್ಕಿಯಾಲಜಿಸ್ಟ್ ಟುಕ್ ಅಪ್ ರಿಸರ್ಚ್ ಇನ್ ದಿಸ್ ಏರಿಯಾ. ವೆನ್ ಇಂಜಿನಿಯರ್ಸ್ ದೇ ಗಾಟ್ ಫ್ಯೂ ಥಿಂಗ್ಸ್ ಇನ್ ದ್ಯಾಟ್ ಏರಿಯಾ, ದ ಆರ್ಕಿಯಾಲಜಿಸ್ಟ್ ದಟ್ ಸ್ಟಾರ್ಟೆಡ್ ಟು ಫೈಂಡ್ ಸ್ಟಾರ್ಟೆಡ್ ಟು ರಿಸರ್ಚ್ ಇನ್ ದ್ಯಾಟ್ ಪ್ಲೇಸಸ್. ಯಾವಾಗ ಅಲ್ಲಿ ಆ ಭಾಗದಲ್ಲಿ ಇಟ್ಟಂಗಿಗಳು ಮತ್ತು ಕೆಲವೊಂದು ವಸ್ತುಗಳು ಸಿಗ್ತವೆ ಆರ್ಕಿಯಾಲಜಿಸ್ಟ್ ಏನು ಮಾಡ್ತಾನೆ ಅಂತಂದರೆ ಆ ಭಾಗದಲ್ಲಿ ಸಂಶೋಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ. ಇನ್ ದ ಸೇಮ್ ವೇ ಮೆಹೆಂಜೋದಾರ್ ವಾಸ್ ಡಿಸ್ಕವರ್ಡ್ ಬೈ ಆರ್ ಡಿ ಬ್ಯಾನರ್ಜಿ ಇನ್ ದ ಇಯರ್ 1922. ಹೌ ಹರಪ್ಪ ಪ್ಲೇಸಸ್ ವಾಸ್ ಡಿಸ್ಕವರ್ಡ್ ಬೈ ದಯಾರಾಮ್ ಸಹಾನಿ, ಇನ್ ದ ಸೇಮ್ ವೇ ಮೆಹೆಂಜೋದಾರ್ ವಾಸ್ ಡಿಸ್ಕವರ್ಡ್ ಬೈ ಆರ್ ಡಿ ಬ್ಯಾನರ್ಜಿ ಇನ್ ದ ಇಯರ್ 1922. ಆ್ಯಂಡ್ ಆರ್ಕಿಯಾಲಜಿಸ್ಟ್ ದೇ ಸ್ಟಾರ್ಟೆಡ್ ಟು ರಿಸರ್ಚ್ ಇನ್ ದ್ಯಾಟ್ ಏರಿಯಾ. ದೇ ವರ್ ಕನ್ವೀನ್ಸ್ ದ್ಯಾಟ್ ಇಟ್ ವಾಸ್ ಅನ್ ಏನ್ಷಿಯಂಟ್ ಸಿಟಿ.
ಯಾವಾಗ ಇಟ್ಟಂಗಿಗಳು ಸಿಗ್ತವೆ ಅಲ್ಲಿ, ಆಗ ನಂತರ ಆರ್ಕಿಯಾಲಜಿಸ್ಟ್ ಸಂಶೋಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೆ ಕೇಮ್ ಟು ನೋ, ಅವ್ರಿಗೆ ಗೊತ್ತಾಗುತ್ತೆ ಇಟ್ ವಾಸ್ ಒನ್ ಆಫ್ ದ ಏನ್ಷಿಯಂಟ್ ಸಿಟಿ. ಯಾವಾಗ ಅವರು ಸರ್ಚ್ ಮಾಡೋಕ್ಕೆ ಹೋಗ್ತಾರೆ ಅಲ್ಲಿ ಅವ್ರಿಗೆ ಗೊತ್ತಾಗಿದ್ದು ಇದು ಪ್ರಾಚೀನ ಪ್ರಾಚೀನ ನಾಗರಿಕತೆ ಸಂಬಂಧಪಡುವಂಥ ಒಂದು ಸ್ಥಳ ಅಂತ ಹೇಳಿ ಅವರಿಗೆ ಬರುತ್ತಲ್ಲ. ದೆ ಕೇಮ್ ಟು ನೋ ಇಟ್ ವಾಸ್ ಆನ್ ಏನ್ಷಿಯಂಟ್ ಸಿಟಿ. ಸೀನ್ ದ ಸಿಟೀಸ್ ಅರೌಂಡ್ ದ ಸಿಟಿ ರಿಸೆಂಬಲ್ಡ್ ದ ಸಿಟಿ ಡಿಸ್ಕವರ್ಡ್ ಅರ್ಲಿಯರ್. ದೇ ವರ್ ಕಾಲ್ಡ್ ದಟ್ ಹರಪ್ಪಾ ಸಿವಿಲೈಜೇಷನ್. ವೆನ್ ದೇ ರಿಸರ್ಚ್ ದಟ್ ಏರಿಯಾ, ದೇ ಕೇಮ್ ಟು ನೋ ಇಟ್ ವಾಸ್ ಎನ್ ಏನ್ಷಿಯಂಟ್ ಸಿಟಿ. ದೇ ಡಿಕ್ಲೇರ್ಡ್ ಇಟ್ ದೇ ವರ್ ಕಾಲ್ಡ್ ಹರಪ್ಪಾ ಸಿವಿಲೈಜೇಷನ್. ಅಂಟಿಲ್ ದೆನ್ ವಿ ಡಿಂಟ್ ನೋ ಇಂಡಿಯಾ ಹ್ಯಾಡ್ ಏನ್ಷಿಯಂಟ್ ಸಿವಿಲೈಜೇಷನ್. ನಮಗೆ ಅಲ್ಲಿವರೆಗೂ ಕೂಡ ಅವರು ಸಂಶೋಧನೆ ಮಾಡೋವರೆಗೂ ಕೂಡ ನಮಗೆ ಗೊತ್ತಾಗಿಲ್ಲ ಇಲ್ಲಿ ನಮ್ಮ ಭಾರತದಲ್ಲಿ ಒಂದು ನಾಗರಿಕತೆ ಇದೆ ಅನ್ನೋದು. ಯಾವಾಗೇ ಇಂಜಿನಿಯರ್ಸ್ ರೈಲ್ವೆ ಲೈನ್ ಹಾಕೋಕ್ಕೆ ಹೋಗ್ತಾರೆ ಅಲ್ಲಿ ಅವ್ರಿಗೆ ಇಟ್ಟಂಗಿಗಳು ಸಿಗ್ತವೆ, ಅದರೋಗಿ ರಿಸರ್ಚ್ ಟೀಮಿಗೆ ಕೊಡ್ತಾರೆ, ಆರ್ಕಿಯಾಲಜಿಸ್ಟ್ ಏನು ಮಾಡ್ತಾರೆ ಆ ಒಂದು ಪ್ಲೇಸಸ್ನ ಸಂಶೋಧನೆ ಮಾಡ್ತಾರೆ. ಸಂಶೋಧನೆ ಮಾಡಿದ ಮೇಲೆ ಇದು ಒಂದು ಪ್ರಾಚೀನ ಪ್ರಾಚೀನ ಒಂದು ಸ್ಥಳ ಅಂದರೆ ಏನ್ಷಿಯಂಟ್ ಸಿಟಿ ಅಂತೇಳಿ ಕನ್ಸಿಡರ್ ಆಗುತ್ತೆ. ದೇ ಕೇಮ್ ಟು ನೋ ಇಟ್ ವಾಸ್ ಅನ್ ಏನ್ಷಿಯಂಟ್ ಸಿಟಿ. ದೇ ಡಿಕ್ಲೇರ್ಡ್ ದೇ ಕಾಲ್ಡ್ ಹರಪ್ಪನ್ ಸಿವಿಲೈಜೇಷನ್. ಅದು ಒಂದು ಭಾಗ ಯಾವ ಒಂದು ನಾಗರಿಕತೆಗೆ ಸಂಬಂಧಪಡುತ್ತೆ ಅಂತಂತಂದರೆ ಹರಪ್ಪನ್ ಸಿವಿಲೈಜೇಷನ್ ಆರ್ ಇಂಡಸ್ ವ್ಯಾಲಿ ಸಿವಿಲೈಜೇಷನ್. ಇಟ್ ಮೀನ್ ಹರಪ್ಪಾ ಸಿವಿಲೈಜೇಷನ್ ವಾಸ್ ಬೋರ್ನ್ ಇನ್ ದ ಬ್ಯಾಂಕ್ ಆಫ್ ರಿವರ್ ಇಂಡಸ್ ರಿವರ್ ಆರ್ ಸಿಂಧು ರಿವರ್. ಹೀ ಐಟ್ ಮೀನ್ ದಿಸ್ ಸಿಟೀಸ್ ಆರ್ ಸೈಡ್ ಟು ಬಿ 4,600 ಇಯರ್ಸ್ ಓಲ್ಡ್. ಅಂದರೆ ಈ ಒಂದು ಪ್ಲೇಸ್ ಎಷ್ಟು ವರ್ಷದ ಒಂದು ಅಂತಂದರೆ 4,600 ಅಂದರೆ 4,600 ಇಯರ್ಸ್ ಓಲ್ಡ್, ಅತಿ ಪ್ರಾಚೀನ ಕಾಲದೊಂದು ಅಂತ ಹೇಳ್ಬೋದು ನಾವಿಲ್ಲಿ. ಸೊ ಅಂಟಿಲ್ ದೆನ್ ವಿ ಡಿಂಟ್ ಗೆಟ್ ಎನಿ ಪ್ಲೇಸಸ್. ಸೊ ಇದು ಅಂದರೆ ಪ್ರಾಚೀನ ಕಾಲದ ಪ್ಲೇಸಸ್ಗಳು ಯಾವ್ಯಾವ ಅಂತಂದರೆ ಹರಪ್ಪ ಸಿವಿಲೈಜೇಷನ್ ಬರುತ್ತೆ, ಮಹರ್ಗರ್ ಆಗಿರಲಿ, ಬೋರ್ಚಮ್ ಆಗಿರಲಿ, ಮೆಹೆಂಜೋದಾರ್, ದೀಸ್ ಆರ್ ದ ಪ್ಲೇಸ್ ವಿ ಕಾಲ್ ಏನ್ಷಿಯಂಟ್ ಪ್ಲೇಸಸ್. ಸೊ ದಿಸ್ ಈಸ್ ಅಬೌಟ್ ದ ಫಸ್ಟ್ ಅರ್ಬನೈಜೇಷನ್. ನೆಕ್ಸ್ಟ್ ಮೂವ್ ಆನ್ ದ ಸಿಗ್ನಿಫಿಕೆನ್ಸ್ ಆಫ್ ದ ಸಿಟೀಸ್. ದ ಹರಪ್ಪನ್ ಆಸ್ ಐ ಟೋಲ್ಡ್ ಇಂಟ್ರೊಡಕ್ಷನ್, ಈಚ್ ಆ್ಯಂಡ್ ಎವ್ರಿ ಒನ್ ಪೀಪಲ್ ಆಫ್ ಮಹರ್ಗರ್ ದೇವರ್ ಲಿವಿಂಗ್ ಇನ್ houses and each and every one houses had two or more rooms. Then how they constructed buildings, how they constructed cities. Here we can see two or more parts of the cities of Harappa. The western part is a narrow at an elevated places. Andre western part hege andre ati kiridadagittu ettara bhagadalli kaantivili andre ati chikkadagittu ettara bhaga. The western part is narrow and at an elevated places. Archaeologists are of the view that they were called citadel. Andre yava bhagadalli ati kiridagiddu ettaravagirutte aa bhagaravili citadel anta karitaralli archaeologists. Citadel in the sense kote. The eastern part is wide and lower level. Western part narrow agidre ಈಸ್ಟರ್ನ್ ಪಾರ್ಟ್ ಹೇಗಿತ್ತಂದರೆ ಅತಿ ವಿಶಾಲವಾಗಿರುತ್ತೆ ಅಂತ ಹೇಳ್ತೀವಿ. ಅಂದರೆ ಆ ಒಂದು ಭಾಗ ಏನಂದರೆ ಅತಿ ಕೆಳಗಡೆ ಇರ್ತದೆ ಅಂತ ಹೇಳ್ತೀವಿ ನಾವಿಲ್ಲಿ. ವೆಸ್ಟರ್ನ್ ಪಾರ್ಟ್ ಹೇಗಿತ್ತು, ನ್ಯಾರೋ ಆಗಿ ಎಲಿವೇಟೆಡ್ ಪ್ಲೇಸಸ್, ಅತಿ ಕಿರಿದಾಗಿದ್ದು ಎತ್ತರವಾಗಿರುತ್ತೆ. ಆ ಪಾರ್ಟ್ನ ಅವ್ರು ಏನು ಕರೆದ್ರು ಇಲ್ಲಿ ನಾವಿಲ್ಲಿ ಅಂದರೆ ಸಿಟಡಲ್ ಅಂತ ಕರೆದ್ರು. ಈಸ್ಟರ್ನ್ ಪಾರ್ಟ್ ಹೇಗಿದೆ ಅಂತಂದರೆ ಅತಿ ವಿಶಾಲವಾಗಿದೆ. ದ ಈಸ್ಟರ್ನ್ ಪಾರ್ಟ್ ಈಸ್ ಕಂಪ್ಲೀಟ್ಲಿ ವೈಡ್ ಆ್ಯಟ್ ಲೋವರ್ ಲೆವೆಲ್. ಅತಿ ವಿಶಾಲವಾಗಿದ್ದು ತೀರ ಕೆಳಗಡೆ ಮಠ ಅಂತ ಹೇಳ್ತೀವಿ. ದಿಸ್ ಪಾರ್ಟ್ ದೇ ಕಾಲ್ಡ್ ಇಟ್ ಹ್ಯಾಸ್ ಬಿನ್ ಕಾಲ್ಡ್ ಲೋವರ್ ಟಾನ್. ಆ ಪಾರ್ಟ್ ಏನು ಕರೀತಾರೆ ಅಂತಂತಂದರೆ ಲೋವರ್ ಟಾನ್ ಅಂತ ಕರೀತಾರೆ. ಆ್ಯಂಡ್ ಎವ್ರಿ ಪಾರ್ಟ್ ಹ್ಯಾಡ್ ವಾಲ್ ಮೇಡ್ ಆಫ್ ಬರ್ಂಟ್ ಬ್ರಿಕ್ಸ್. ಈಚ್ ಆ್ಯಂಡ್ ಎವ್ರಿ ಕನ್ಸ್ಟ್ರಕ್ಷನ್ ಬರ್ಂಟ್ ಬ್ರಿಕ್ಸ್ ವಿತ್ ಅ ಬರ್ಂಟ್ ಬ್ರಿಕ್ಸ್. ಪ್ರತಿಯೊಂದು ಮನೆಗಳಾಗಿರಲಿ ಸುಟ್ಟ ಇಟ್ಟಂಗಿಗಳಿಂದ ಮಾಡಿದ್ರಲ್ಲಿ. ಎವ್ರಿ ವಾಲ್ ಪ್ರತಿಯೊಂದು ಗೋಡೆ ಸುಟ್ಟ ಇಟ್ಟಂಗಿಗಳಿಂದ ಮಾಡ್ತೀವಿ. ಇವಾಗ ಏನೋ ಕನ್ಸ್ಟ್ರಕ್ಷನ್ಸ್ ಮಾಡ್ತೀವಿ ಇಲ್ಲಿ ಇಟ್ಟಂಗಿಯಿಂದ ಆಗಿನ ಟೈಮಲ್ಲಿ ಇತ್ತು ಅಂತ ಹೇಳ್ಬೋದು ನಾವಿಲ್ಲಿ. ಎವ್ರಿ ಪಾರ್ಟ್ ಹ್ಯಾಡ್ ವಾಲ್ ಮೇಡ್ ಆಫ್ ಬರ್ಂಟ್ ಬ್ರಿಕ್ಸ್. ಸಿನ್ ದ ಬ್ರಿಕ್ಸ್ ಅರೌಂಡ್ ದೆಮ್ ಕಂಪ್ಲೀಟ್ ಇಟ್ಟಂಗಿಗಳು ಮನೆ ಸುತ್ತಮುತ್ತ ಗೋಡೆ ಕನ್ಸ್ಟ್ರಕ್ಷನ್ಸ್ ಮಾಡ್ತಾರೆ. ಆ ಸುತ್ತ ಇಟ್ಟಂಗಿಯಿಂದ ಕಂಪ್ಲೀಟ್ ಗೋಡೆನ ಸ್ಟ್ರಾಂಗ್ ಆಗಿರ್ತಾರೆ ಇಲ್ಲಿ. ಸಿನ್ ದ ಬ್ರಿಕ್ಸ್ ಅರೌಂಡ್ ದೆಮ್ ವರ್ ಪ್ಲೇಸ್ ಇಟ್ ಇಸ್ ಆನ್ ಇಂಟರ್ ಲುಕ್ಕಿಂಗ್ ಮ್ಯಾನರ್. ಕಂಪ್ಲೀಟ್ಲಿ ಗೋಡೆಯಿಂದ ಇಟ್ಟಂಗಿಗಳಿಂದ ಕಟ್ಸ್ತಾರೆ ಇಲ್ಲಿ ಅಂತ ಹೇಳ್ಬೋದು. ದ ಎಂಟೈರ್ ವಾಲ್ಸ್ ವರ್ ವೆರಿ ಸ್ಟ್ರಾಂಗ್ ಬಿಕಾಸ್ ಎವಿ ಗೋಡೆ ಹೆಂಗಂದ್ರೆ ತುಂಬ ಅತಿ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ಬೋದು ನಾವಿಲ್ಲಿ. ದಿಸ್ ಈಸ್ ಅಬೌಟ್ ದ ಸಿಗ್ನಿಫಿಕೆನ್ಸ್ ಆಫ್ ದ ಸಿಟೀಸ್. ನಾವ್ ಐ ಆಮ್ ಗೋಯಿಂಗ್ ಟು ಶೋ ಅನದರ್ ವೆರಿ ಇಂಟ್ರೆಸ್ಟಿಂಗ್ ಪ್ಲೇಸಸ್, ದಟ್ ಈಸ್ ಮಹೆಂಜೋದಾರ್. ಇಟ್ ವಾಸ್ ಒನ್ ಆಫ್ ದ ಸಿಗ್ನಿಫಿಕೆನ್ಸ್ ಪ್ಲೇಸಸ್ ಡ್ಯೂರಿಂಗ್ ಏನ್ಷಿಯಂಟ್ ಸಿವಿಲೈಜೇಷನ್ ಆಫ್ ಇಂಡಿಯಾ ಡ್ಯೂರಿಂಗ್ ಆಫ್ ಹರಪ್ಪನ್ ಸಿವಿಲೈಜೇಷನ್ ಟೈಮ್. ದಟ್ ಮಹೆಂಜೋದಾರ್ ವಾಸ್ ಆನ್ ಇಂಪಾರ್ಟೆಂಟ್ ಪ್ಲೇಸ್
So archaeologists, they have called a different name for the places. I think you heard the name in previous classes. Here, there were noteworthy buildings inside the citadel. At that time, as I told, in every people, each and every people of Harappan people, during the Harappan civilization, every people, they were living two or more rooms. Noteworthy places have been found in Harappan civilization time. Again, time early, important places are archaeologically sitavel. And as I told now, there were noteworthy buildings inside the citadel. A kote early, important places namely sitavente herbodu, archaeologists have come across the new places in Harappan cities. That places, among them, Mohenjo-daro is one of the most important places. That Mohenjo-daro, one of the cities, had water tank. ಹೇಳಿದ್ರೆ ಮೆಹೆಂಜೋದಾರ್ ಒನ್ ಆಫ್ ದ ಸಿಗ್ನಿಫಿಕೆಂಟ್ ಪ್ಲೇಸ್ ಅಂತ ಹೇಳಿದೆ. ಅಲ್ಲೇನಿದೆ ಅಂತ, ಅಂಥ ಇಂಪಾರ್ಟೆನ್ಸ್ ಏನಿದೆ ಇಲ್ಲಿ, ಐ ಥಿಂಕ್ ಯು ಪೀಪಲ್ ಆರ್ ಅಬ್ಸರ್ವಿಂಗ್ ದಟ್ ಪಿಕ್ಚರ್ ಹಿಯರ್. ಮೆಹೆಂಜೋದಾರ್ ಒನ್ ಆಫ್ ದ ಸಿಟೀಸ್ ಹ್ಯಾಡ್ ಅ ವಾಟರ್ ಟ್ಯಾಂಕ್. ಸ್ಕಾಲರ್ಸ್ ಹ್ಯಾವ್ ಕಾಲ್ಡ್ ದಿಸ್ ಈಸ್ ಆಸ್ ದ ಬಾತ್ ಟ್ಯಾಂಕ್. ಏನಂತಂದರೆ, ಆ ಒಂದು ಪ್ಲೇಸಸ್ ಸ್ಕಾಲರ್ಸ್ ಏನು ಮೆನ್ಷನ್ ಮಾಡ್ತಾರೆ ಅಂದರೆ, ಒಂದು ಸ್ನಾನದ ಕೊಳ, ಈಜು ಕೊಳ ಅಂತೇಳಿ ಮೆನ್ಷನ್ ಮಾಡ್ತಾರೆ. ಐ ಥಿಂಕ್ ಜನರಲಿ ವಿ ಆರ್ ಸೇಯಿಂಗ್ ಸ್ವಿಮ್ಮಿಂಗ್ ಪೂಲ್. During of ancient time, ancient people of Harappa, at that time, they were constructed a swimming pool, that means a bath tank. Agin time alli eeju kola ittu anta helabodu navilli. Agin time alli eeju kola ide anta andre, how the people living at the time, hege jeevana maartidru. Agin time alli swimming pool ide anta andre, there is a miracle in India. So, Mohenjo-daro, one of the cities that it had a water tank, and scholars, they have called bath tank. And how they constructed? Hege constructions maartarelli? It is built of bricks, so as to prevent seepage water from the tank. The bath tank has steps on either sides to go down, has rooms all around. The water was probably supplied to the tank by well. And the used to water was let out. Probably very important people used to take bath in this pool on special occasion. And andre illi hege antandre, it's built bricks and hege ante egin swimming pool nimge concept idea ide present swimming pool hege ide ana concept nimge hege ide ide tara construction aa time alli madidare anta helabodu illi. It's completely it's built of bricks so as to prevent seepage water from the tank. Andre tank alli hege andre neat age andre ati swachhavada neeranna aa swimming pool alli bidtare alli hege present hege swimming pool ide eeju kola hege ide aa tarane constructions ancient time alli itto anta helabodu illi. ನಾನು ಹೇಳಿದೆ ಇವಾಗಲ್ಲಿ ಸ್ವಿಮ್ಮಿಂಗ್ ಪೂಲ್ ಈ ಕಾನ್ಸೆಪ್ಟ್ ಹೇಗಿದೆ ಪ್ರೆಸೆಂಟ್ ನಮಗೆ, ಐ ಥಿಂಕ್ ನಮಗೆ ನೋಡಿದ್ದೀವಿ. ಅದೇ ರೀತಿ ಕನ್ಸ್ಟ್ರಕ್ಷನ್ ಆಗಿನ ಟೈಮಲ್ಲಿ ಇತ್ತು ಅಂದರೆ ಅತಿ ಕ್ಲೀನ್ ವಾಟರ್ನ ಬಿಡ್ತಾ ಇದ್ರು ಒಳಗಡೆ, ಅಂದರೆ ಟ್ಯಾಂಕಿನ ತೊಗೊತಾ ಇದ್ರು. ಬಾತ್ ಟ್ಯಾಂಕ್ ಸ್ಟೆಪ್ಸ್ ಅವ್ನು ಐದರ್ ಸೈಡ್ ಅಂದರೆ ಒಳ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗೋಕ್ಕೆ ಎರಡೂ ಕಡೆ ಮೆಟ್ಟಿಲುಗಳಿದ್ದವು. ಇವಾಗ ನಾವು ಹೇಗಿದೆ ಪ್ರೆಸೆಂಟ್ ಸ್ವಿಮ್ಮಿಂಗ್ ಪೂಲ್ ಕಾನ್ಸೆಪ್ಟ್ ನೀವು ನೋಡಿದಿರಿ ಅಂತಂದರೆ, ಅದಕ್ಕೂ ಅದೇ ರೀತಿ ಕಾನ್ಸೆಪ್ಟ್ ಆಗಿನ ಟೈಮಲ್ಲಿ ಪೀಪಲ್ಗಿತ್ತು. ದೇ ಆರ್ ಕನ್ಸ್ಟ್ರಕ್ಟೆಡ್ ಸೇಮ್ ಮ್ಯಾನರ್ ವಾಟ್ ವಿ ಆರ್ ವಾಟ್ ವಿ ಹ್ಯಾವ್ ಸೀನ್ ದ ಪ್ರೆಸೆಂಟ್ ಡೇ ಆಫ್ ಅವರ್ ಲೈಫ್. ನಾವು ಇವಾಗೇನು ನೋಡಿದ್ವಿ ಕಾನ್ಸೆಪ್ಟ್ ಸ್ವಿಮ್ಮಿಂಗ್ ಪೂಲ್ದು ಹಾಗೆ ಆ ಟೈಮಲ್ಲಿ ಇತ್ತು. ಸೊ ಎರಡೂ ಕಡೆಯೂ ಮೆಟ್ಟಲುಗಳಿದ್ದವು ಒಳಗಡೆ ಸ್ವಿಮ್ಮಿಂಗ್ ಪೂಲ್ ಹೋಗೋಕ್ಕೆ ಮತ್ತು ಅಲ್ಲಿಂದ ಹೊರಗಡೆ ಬರೋಕ್ಕೆ, ಮತ್ತು ಸ್ಟೆಪ್ಸ್ ಟು ಗೋ ಡೌನ್ ಈಜುಕೊಳದಲ್ಲಿ ಇಳಿಲಿಕ್ಕೆ ಅಂತ ಸ್ಟೆಪ್ಸ್ ಇದ್ವು ಅಲ್ಲಿ. ಇವನ್ ರೂಮ್ಸ್ ಆಲ್ಸೋ ಅವರ್ ಅವೈಲೇಬಲ್ ಅಟ್ ದ ಟೈಮ್. ಆಗಿನ ಟೈಮಲ್ಲಿ ರೂಮ್ಸ್ ಕೂಡ ಇದ್ದವು ಅಂತ ಹೇಳ್ಬೋದು ನಾವಿಲ್ಲಿ. ದ ಬಾತ್ ಟ್ಯಾಂಕ್ ಹ್ಯಾಸ್ ಸ್ಟೆಪ್ಸ್ ಆನ್ ಐದರ್ ಸೈಡ್ ಟು ಗೋ ಟು ಡೌನ್ ಆ್ಯಂಡ್ ಹ್ಯಾಸ್ ವೆಲ್ ಆ್ಯಸ್ ಇಟ್ ಹ್ಯಾಡ್ ರೂಮ್ಸ್ ಅರೌಂಡ್ ಆಲ್ ಅರೌಂಡ್. ದ ವಾಟರ್ ವಾಸ್ ಪ್ರೊಬಬ್ಲಿ ಸಪ್ಲೈಡ್ ಟು ದ ಟ್ಯಾಂಕ್ ಬೈ ವಾಲ್. ಹೇಗೆ ಅಂತಂದರೆ ಬಾವಿಯಿಂದ ಬಿಡ್ತಾ ಇದ್ರು ಅಂತ ಹೇಳ್ತೀವಿ ನಾವಿಲ್ಲಿ. ಕ್ಲೀನ್ ವಾಟರ್ ಆ್ಯಂಡ್ ದೇ ಯೂಸ್ ಟು ವಾಟರ್ ವಾಸ್ ಲೆಟ್ ಔಟ್. ಮತ್ತು ಅಲ್ಲಿ ಸ್ನಾನ ಮಾಡಿದ ಮೇಲೆ ಏನಾಯಿತು ಅಂತಂದರೆ, ಆ ನೀರನ್ನು ಹೊರಗಡೆ ಹಾಕೋ ಕೂಡ ಒಂದು ಪೈಪ್ಲೈನ್ ಕನ್ಸ್ಟ್ರಕ್ಷನ್. ಸ್ವಿಮ್ಮಿಂಗ್ ಪೂಲಲ್ಲಿ ನೀರು ಒಳಗಡೆ ಹೇಗೆ ಬರಬೇಕು ಮತ್ತು ಅಲ್ಲಿ ಆದ ನಂತರ ಆ ರಟ್ಟಿ ವಾಟರ್ ಅಂದರೆ ಅಲ್ಲಿ ಸ್ನಾನ ಮಾಡಿದ ಮೇಲೆ ಏನು ವಾಟರ್ ಇತ್ತು ಅದನ್ನು ಮತ್ತೆ ಡ್ರೈನೇಜಿಗೆ ಕಳಿಸೋ ಕೂಡ ಸಿಸ್ಟಮ್ ಇತ್ತು ಅಲ್ಲಿ. ಸೊ ಹೇಗೆ ಕ್ಲೀನ್ ವಾಟರ್ನ ರಿಸೀವ್ ಹಾಕೋಕ್ಕೆ ಹೇಗೆ, ಹಾಗೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಆದಮೇಲೆ ಅಲ್ಲಿ ಆದಮೇಲೆ ಒಂದು ಅಕೇಶನ್ ಮುಗಿದ್ಮೇಲೆ ಆ ನೀರನ್ನು ಹೊರಗಡೆ ಹಾಕೋ ಕೂಡ ಸಿಸ್ಟಮ್ ಇತ್ತು ಅಲ್ಲಿ. ಸೊ
probably it means the water was probably supplied to the tank by well and the used water was let out. Use ಮಾಡೋ ವಾಟರ್ನ ಹೊರಗಡೆ ಹಾಕೋಕ್ಕೂಡ ಸಿಸ್ಟಮೆಟಿಕ್ ಇತ್ತು. ಬಟ್ ಪ್ರಾಬಬ್ಲಿ ಎ ವೆರಿ ಇಂಪಾರ್ಟೆಂಟ್ ಪೀಪಲ್ ಯೂಸ್ ಟು ಟೇಕ್ ಬಾತ್ ಇನ್ ದಿಸ್ ಪೂಲ್ ಆನ್ ದ ಸ್ಪೆಷಲ್ ಅಕೇಷನ್. ಅಂದರೆ ಆ ಸ್ವಿಮ್ಮಿಂಗ್ ಪೂಲ್ ಹೇಗೆ ಅಂತಂದರೆ ಮೆಹೆಂಜೋದಾರಲ್ಲಿರುವಂಥ ಒಂದು ಬಾತ್ ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ಪೀಪಲ್ಗಳಿಗೆ ಒಂದು ರಿಸರ್ವ್ಡ್ ಆಗಿತ್ತು. ವೆರಿ ಇಂಪಾರ್ಟೆಂಟ್ ಅಂದರೆ ಒಂದು ಸಮ್ ಅಕೇಷನ್, ಕೆಲವೊಂದು ಸಂದರ್ಭದಲ್ಲಿ, ಒಂದು ಅಕೇಷನ್ ಟೈಮಲ್ಲಿ ಆ ಒಂದು ಮೆಹೆಂಜೋದಾರಲ್ಲಿ ಆ ಬಾತಲ್ಲಿ ಕೆಲವೊಂದಿಷ್ಟು ಜನರು ಅಂದರೆ ವೆರಿ ಇಂಪಾರ್ಟೆಂಟ್ ಪೀಪಲ್ ದೇ ಯೂಸ್ ಟು ಟೇಕ್ ಬಾತ್. ಕೆಲವೊಂದಿಷ್ಟು ಜನ ಯಾರು ಇಂಪಾರ್ಟೆಂಟ್ ಆಗಿರ್ತಾರೆ ಅವರಲ್ಲಿ ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗ್ತಾಯಿದ್ರು, ಆ ಮೆಹೆಂಜೋದಾರ್ ಪ್ಲೇಸಿಗೆ ಹೋಗ್ತಾಯಿದ್ರು. ವೆರಿ ಸಮ್ ಅಕೇಷನ್, ಕೆಲವೊಂದು ಸಂದರ್ಭದಲ್ಲಿ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಹಿಯರ್ ಸಮ್ ಪ್ಲೇಸಸ್ ಹವ್ ಬೀನ್ ಡಿಸ್ಕವರ್ಡ್ ಇನ್ ಅದರ್ ಸಿಟೀಸ್ ಲೈಕ್ ಈವನ್ ಆರ್ಕಿಯಾಲಜಿಸ್ಟ್ ಹವ್ ಬೀನ್ ಡಿಸ್ಕವರ್ಡ್ ಇನ್ ಅದರ್ ಸಿಟೀಸ್ ಅದರ್ ದೆನ್ ಹರಪ್ಪ ಆ್ಯಂಡ್ ಮೆಹೆಂಜೋದಾರ್. ಫಾರ್ ಎಕ್ಸಾಂಪಲ್ ಕಾಲಿಬಂಗಾನ್ ಆ್ಯಂಡ್ ಲೋತಾಲ್. ಸೊ ಕಾಲಿಬಂಗಾಲ್ ಆ್ಯಂಡ್ ಲೋತಾಲ್, ದೀಸ್ ಟು ಪ್ಲೇಸ್ ವರ್ ಬಿಲಾಂಗ್ಸ್ ಟು ಹರಪ್ಪನ್ ಸಿವಿಲೈಸೇಷನ್. ಕೇವಲ ಹರಪ್ಪ ಮತ್ತು ಮೆಹೆಂಜೋದಾರ್ ಅಷ್ಟೇ ಇಲ್ಲ, ಆರ್ಕಿಯಾಲಜಿಸ್ಟು ಕೆಲವೊಂದು ಪ್ಲೇಸಸ್ಗಳನ್ನ ಡಿಸ್ಕವರ್ಡ್ ಮಾಡಿದ್ದಾರೆ. ಅವು ಯಾವ್ಯಾವ ಅಂದರೆ ಕಾಲಿಬಂಗಾಲ್ ಆ್ಯಂಡ್ ಲೋತಾಲ್. ದೆನ್ ಮೆಹೆಂಜೋದಾರ್ ಹರಪ್ಪ ಆ್ಯಂಡ್ ಲೋತಾಲ್ ಹ್ಯಾಡ್ ಕನ್ಸ್ಟ್ರಕ್ಟೆಡ್ ವೆರಿ ಸಿಸ್ಟಮೆಟಿಕ್ ಗ್ರಾನರೀಸ್. ಅಂದರೆ ಮೆಹೆಂಜೋದಾರ್ ಮತ್ತು ಹರಪ್ಪ ಮತ್ತು ಲೋತಾಲಲ್ಲಿ ಉಗ್ರಾಣಗಳು ಅಂತ ಹೇಳ್ತೀವಿ ನಾವಿಲ್ಲಿ. ಅಂದರೆ ಅಷ್ಟು ಬೆಳೆದಂಥ ಬೆಳೆಗಳನ್ನು ಒಂದು ಸ್ಟೋರೇಜ್ ಮಾಡಲಿಕ್ಕೆ ಒಂದು ಗ್ರಾನರಿ ಸ್ಟೋರ್ನ ಕನ್ಸ್ಟ್ರಕ್ಷನ್ ಆಗಿನ ಟೈಮಲ್ಲಿ ಇತ್ತು ಅಂತ ಹೇಳ್ತೀವಿ. ಎಟ್ ಫೇರ್ ಮೆಹೆಂಜೋದಾರ್ ಹರಪ್ಪ ಆ್ಯಂಡ್ ಲೋತಾಲ್. ಸೊ ದಿಸ್ ಈಸ್ ಅಬೌಟ್ ದ ಸಿಗ್ನಿಫಿಕೆನ್ಸ್ ಆಫ್ ದ ಸಿಟೀಸ್, ದಿಸ್ ಕಾನ್ಸೆಪ್ಟ್. ಟುಡೇ ವಿ ಹ್ಯಾವ್ ಕಂಪ್ಲೀಟೆಡ್ ಅವರ್ ಸೆಷನ್. ಸೊ ಆ್ಯಸ್ ಐ ಟೋಲ್ಡ್ ಇಂಟ್ರೊಡಕ್ಷನ್, ಐ ಯೂಸ್ ಟು ಟೀಚ್ ಟೌನ್ ಪ್ಲ್ಯಾನಿಂಗ್, ಟೌನ್ ಲೈಫ್ ಆ್ಯಂಡ್ ಡಿಕ್ಲೈನ್ ಆಫ್ ದ ಟೌನ್ಸ್. ದಿಸ್ ಕಾನ್ಸೆಪ್ಟ್ ವಿ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಸೆಷನ್. ಸೊ ಟಿಲ್ ದೆನ್ ಕೀಪ್ ವಾಚಿಂಗ್ ದ ವಿಡಿಯೋ. ಥ್ಯಾಂಕ್ ಯು ಆ್ಯಂಡ್ ಹ್ಯಾವ್ ಎ ನೈಸ್ ಡೇ.